ಎಫರ್ ಮಾಡ್ಬಿಡಿ ಸರ್, ನಾವು ಒಟ್ಟಿಗೆ ಹೋಗ್ತೇವೆ, ಸೆವೆಂತ್ ಇರಲಿ ಎಲ್ಲ ಒಟ್ಟಿಗೆ ಕವರ್ ಇವತ್ತು ಭಾರತ ದೇಶಕ್ಕೆ ಇದೊಂದು ಐತಿಹಾಸಿಕವಾದ ದಿನ. ಚಂದ್ರಯಾನ 3 ಅತ್ಯಂತ ಯಶಸ್ವಿಯಾಗಿದೆ. ವರ ಮಹಾಲಕ್ಷ್ಮಿ ಹಬ್ಬದ ಅತ್ಯಂತ ದೊಡ್ಡ ಕೊಡುಗೆ ನಮ್ಮ ದೇಶಕ್ಕೆ ಇವತ್ತು ಸಿಕ್ಕಿದಂತ ಆಗಿದೆ. ಅದಕ್ಕೆ ಈಗ ನಾವು ಪ್ರಪ್ರಥಮವಾಗಿ ಮುಖ್ಯಸ್ಥರಿಗೆ, ಎಲ್ಲ ವಿಜ್ಞಾನಿಗಳಿಗೆ, ಇಡೀ ಎಲ್ಲ ಅವರ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾವು ಸಮಸ್ತ ಕರ್ನಾಟಕ ಜನತೆ ಪರವಾಗಿ ಅಭಿನಂದನೆ ನಾವು ಸಲ್ಲಿಸ್ತೇವೆ. ನಾವು ಇವತ್ತು ಒಂದು ಅದನ್ನು ನಾವು ಇವತ್ತು ವೀಕ್ಷಣೆಯನ್ನು ಕೂಡ ಮಾಡಿದ್ದೇವೆ. ನಮ್ಗೆ ಅತ್ಯಂತ ಹೆಮ್ಮೆ ಅಂತ ಹೇಳಿದ್ರೆ ವಿಶ್ವದಲ್ಲೇ ಇವತ್ತು ದಕ್ಷಿಣ ಧ್ರುವಕ್ಕೆ ಸಂಬಂಧಪಟ್ಟಾಗೆ ಈ ಒಂದು ಏನ ನಂಬಿಕೆ ಭಾರತದ ವಿಶ್ವದಲ್ಲೇ ಭಾರತ ಪ್ರಥಮವಾಗಿದೆ. ಈ ಒಂದು ಯಶಸ್ಸು ಬರೇ ಈಗಿನ ಒಂದು ಪ್ರಸ್ತುತ ಒಂದು ಸನ್ನಿವೇಶಕ್ಕೆ ಮಾತ್ರ ಅಲ್ಲ, ಭವಿಷ್ಯದ ತಲೆಮಾರಿಗೆ ಪ್ರಯೋಜನ ಆಗುವಂತ ಒಂದು ಕೆಲಸ ಇಲ್ಲ. ಭವಿಷ್ಯದ ತಲೆಮಾರು ಇದರ ಪ್ರಯೋಜನ ಪಡೆದುಕೊಂಡಿರೋ ಬಹಳಷ್ಟು ಯುವತಿಗಳಲ್ಲಿ ರಿಸರ್ಚ್ ಮಾಡಲಿಕ್ಕೆ, ಸಂಶೋಧನೆ ಮಾಡಲಿಕ್ಕೆ ಇವತ್ತು ಪ್ರಾರಂಭ ಆಗ್ತದೆ. ಅದಲ್ಲದೆ ವಿಜ್ಞಾನಿಗಳ ದೊಡ್ಡ ಮಟ್ಟದ ಅಗತ್ಯತೆ ಮತ್ತು ವಿಜ್ಞಾನಿಗಳ ದೊಡ್ಡ ಮಹತ್ವ ಈ ಒಂದು ಯಶಸ್ಸು ನಮಗೆಲ್ಲರಿಗೂ ಪಡೆಯುತ್ತು ಒಂದು ಪರಿಚಯ ಆಗ್ತದೆ. ಮತ್ತು ಇದು ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಇವತ್ತು ಯಂಗ್ ಜನರೇಷನ್ಗೆ ಏನಿದೆಯಾ, ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಗೆ ಇವತ್ತು ಸಂಶೋಧನೆಗೆ ಸಂಬಂಧಪಟ್ಟ, ವಿಜ್ಞಾನಿ ಆಗಲು ಸಂಬಂಧಪಟ್ಟ ಇವತ್ತು ಪ್ರೇರಣೆ ಆಗಿ ಬಹಳಷ್ಟು ಇವತ್ತು ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಅತ್ಯಂತ ದೊಡ್ಡ ಒಂದು ವಿಜ್ಞಾನಿಗಳಾಗುವಂತ ಒಂದು ಅವಕಾಶ ಪಡೆದಿಂದ ಸಿಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಭಾರತ ದೇಶದ ಇವತ್ತು ವಿಜ್ಞಾನಿಗಳು ನಾಸಾದ ಅವರ ಅಷ್ಟೇ ಕಾಂಪಿಟೇಷನ್ ಆಗಿ ಅದೇ ಒಂದು ಗೌರವ ಇರುವಂತ ಒಂದು ಯಶಸ್ಸು ನಮ್ಗೆ ಇವತ್ತು ಸಿಕ್ಕಿದೆ. ಇದರಿಂದಾಗಿ ಭಾರತದಲ್ಲಿ ಇರುವಂತ ಬಹಳ ವಿಜ್ಞಾನಿಗಳು ಮತ್ತು ಇದರಿಂದ ತಜ್ಞರು ಯಾರಿದ್ದಾರೆ, ಎಕ್ಸ್ಪರ್ಟ್ಸ್ ಯಾರಿದ್ದಾರೆ, ಅವರು ವಿದೇಶಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಪಡೋದಿಲ್ಲ. ಭಾರತ ದೇಶದಲ್ಲಿ ನಿಂತು ರಿಸರ್ಚ್ ಮಾಡಿ ಯಶಸ್ವಿ ಆಗಲಿಕ್ಕೆ ಆ ದೊಡ್ಡ ಮಟ್ಟದೊಂದು ಅವರ ಪ್ರಯತ್ನ ಪಡಿ ನಡೀತದೆ. ಅದು ನಮ್ಗೆ ಅಷ್ಟು ದೊಡ್ಡ ಒಂದು ಕೊಡುಗೆ ಅಂತ ಹೇಳಿಕ್ಕೆ ನಾನು ಸಮಸ್ತ ಎಲ್ಲ ಜನರ ಪರವಾಗಿ ವಿಶ್ವ ತನ್ನ ಮುಖ್ಯಸ್ಥರಿಗೂ ಮತ್ತು ಇದಕ್ಕೆ ಸಂಪರ್ಕ ಪ್ರತಿಯೊಬ್ಬರಿಗೂ ನನ್ನ ಶುಭಾಶಯ ಅಭಿನಂದನೆಯನ್ನು ಸಲ್ಲಿಸಿ ಭವಿಷ್ಯದ ಆಲೋಚನೆ ಮತ್ತು ಯೋಜನೆ ಮತ್ತು ಅವರ ಒಂದು ದೀರ್ಘವಾದ ಒಂದು ಕನಸು ಏನಿದೆ ವಿಶ್ವ ಕಂಡಿದೆ ಅದು ಯಶಸ್ವಿ ಆಗಲಿ ಅಂತ ನಾವು ಶುಭಾಶಯ. ಬಹಳಷ್ಟು ಕರ್ನಾಟಕದವರು ಕೂಡ ಇದ್ದಾರೆ ವಿಜ್ಞಾನಿಗಳು, ಅದು ಕೂಡ ನಮಗೆ ಅತ್ಯಂತ ಹೆಮ್ಮೆ. ಚರ್ಚೆ ಮಾಡಿಕೊಂಡು ನಮ್ಮ ವಿಜ್ಞಾನಿಗಳಿಗೆ ಸೇರಿದ ಎಲ್ಲ ಗೌರವ ಯಾರು ಕೊಡಬೇಕ ಎಲ್ಲ ಗೌರವವನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ.